ಒನ್ ಇಂಡಿಯಾ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಸಂದೀಪ್. ಬರೋಬ್ಬರಿ 21 ವರ್ಷಗಳ ನಂತರ ಟಾಪ್ 100ರೊಳಗೆ ಸ್ಥಾನವನ್ನು ಪಡ್ಕೊಂಡಂಥ ಭಾರತ ಫುಟ್ಬಾಲ್ ತಂಡ, ಹೌದು, ಭಾರತೀಯ ಫುಟ್ಬಾಲ್ ಅಭಿಮಾನಿಗಳಿಗೆ ಸಂತಸವನ್ನು ಒಂದು ತರುವಂಥ ವಿಚಾರ ಅಂತ ಹೇಳ್ಬೋದು. ಸುಮಾರು 21 ವರ್ಷಗಳ ಬಳಿಕ ಭಾರತ ಫುಟ್ಬಾಲ್ ತಂಡ ಅಂತಾರಾಷ್ಟ್ರೀಯ ಫುಟ್ಬಾಲ್ ಸಂಸ್ಥೆ ನೀಡುವಂಥ ಒಂದು ಶ್ರೇಯಾಂಕದ ಪಟ್ಟಿಯಲ್ಲಿ 100ನೇ ಸ್ಥಾನವನ್ನು ಪಡ್ಕೊಂಡಿರುವಂಥದ್ದು. ಭಾರತ ಸ್ವತಂತ್ರವನ್ನು ಗಳಿಸಿದ ನಂತರ ಟಾಪ್ 100ರೊಳಗೆ ಕಾಣಿಸ್ಕೊಳ್ತಾ ಇರುವಂಥದ್ದು ಭಾರತ ತಂಡ. ಇದು 6ನೇ ಬಾರಿ ಅಷ್ಟೆ. 1996 100ನೇ ಸ್ಥಾನಕ್ಕೇರಿದಂಥ ಭಾರತ ತಂಡ ಅಲ್ಲಿಂದ ಈವರೆಗೆ ಸತತವಾಗಿ ಕುಸಿತವನ್ನೇ ಕಾಣ್ತಾ ಬಂದಿತ್ತು. ಆದರೆ ಇತ್ತೀಚಿನ ಒಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಉತ್ತಮ ಸಾಧನೆಯನ್ನು ತೋರ್ತಿರುವಂತ ನಮ್ಮ ಭಾರತ ತಂಡ ಶ್ರೇಯಾಂಕ ಪಟ್ಟಿಯಲ್ಲಿ ಕ್ರಮೇಣ ಮೇಲಕ್ಕೇರ್ತಾ ಇದೆ ಅಂತ ಹೇಳ್ಬೋದು. ಕಳೆದ 13 ಪಂದ್ಯಗಳಲ್ಲಿ 11 ಜಯವನ್ನು ಸಾಧಿಸಿರುವಂತಹ ಭಾರತ ಫುಟ್ಬಾಲ್ ತಂಡ ಒಟ್ಟು 31 ಗೋಲ್ಗಳನ್ನು ದಾಖಲಿಸಿ ಹೊಸ ದಾಖಲೆಯನ್ನ ಮಾಡಿ ಒಂದು ಶ್ರೇಯಾಂಕ ಪಟ್ಟಿಯಲ್ಲಿ ಏರಿಕೆಯನ್ನು ಕಾಣ್ತಾ ಇದೆ ಅಂತ ಹೇಳ್ಬೋದು. ಆದರೆ ಈಗ ಭಾರತ ತಂಡ ತಲುಪಿರುವಂತಹ ಒಂದು 100ನೇ ಸ್ಥಾನ ಭಾರತ ತಂಡದ ಒಂದು ಶ್ರೇಷ್ಠ ಸಾಧನೆ ಅಂತ ಹೇಳೋದಕ್ಕಾಗಲ್ಲ. 1994 ಫೆಬ್ರವರಿ ಆ ಟೈಮಲ್ಲಿ 94ನೇ ಶ್ರೇಯಾಂಕವನ್ನು ಭಾರತ ತಂಡ ದಾಖಲೆಯನ್ನ ಮಾಡಿತ್ತು. ಇದಲ್ಲದೆ ಭಾರತ ತಂಡ ಏಷ್ಯಾದಲ್ಲಿ 11ನೇ ಸ್ಥಾನವನ್ನು ಪಡ್ಕೊಂಡಿರುವಂಥದ್ದು. ನಿಮಗೆ ಅನಿಸುತ್ತೆ ಭಾರತ ತಂಡ ಬರೋಬ್ಬರಿ 21 ವರ್ಷಗಳ ನಂತರ ಟಾಪ್ 100ರ ಪಟ್ಟಿಯಲ್ಲಿ ಫುಟ್ಬಾಲ್ನಲ್ಲಿ ಸ್ಥಾನವನ್ನು ಪಡ್ಕೊಂಡಿರುವಂಥದ್ದು? ಇದ್ರ ಬಗ್ಗೆ ನಿಮಗೆ ಅನಿಸುತ್ತೆ ಕೆಳಗಡೆ ಕಾಮೆಂಟಲ್ಲಿ ತಿಳಿಸಿ. ನಿಮಗೆ ಅಂದರೆ ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ನಮ್ಮ ಬೇರೆ ಬೇರೆ ವೀಡಿಯೋಗಳಿಗೆ ಒನ್ ಇಂಡಿಯಾ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.